ಬಂದಿದೆ. ಅದರ ದೇಹ ಇಲ್ಲಿ ವಿಗ್ರಹದ ಹಿಂದೆ ಈ ಕಡೆ ಸುತ್ತದಾಗಿ ಬಂದಿದೆ, ನೀವು ಗಮನಿಸಬಹುದು. ತುಂಬಾ ಅದ್ಭುತವಾದ ಶಿಲ್ಪ ಇದಾಗಿದೆ. ಮತ್ತೆ ಇಲ್ಲಿ ಯಕ್ಷ ಮತ್ತು ಯಕ್ಷಿ ಅಂದ್ರೆ ಈ ಜೈನ ಧರ್ಮದ ತೀರ್ಥಂಕರರಿಗೆ ಇಬ್ಬರು, ಒಬ್ಬ ಯಕ್ಷ ಮತ್ತೆ ಯಕ್ಷಿ ಇರ್ತಾರೆ. ಸೊ ಇಲ್ಲಿ ಇರ್ತಕ್ಕಂಥದ್ದು ಯಕ್ಷ, ಆ ಕಡೆ ಇರ್ತಕ್ಕಂಥದ್ದು ಯಕ್ಷಿ, ಅದು ಸ್ತ್ರೀ ಯಕ್ಷಿ, ಇದು ಪುರುಷ ಯಕ್ಷ. ಸೊ ಇದು ಧರಣೇಂದ್ರ, ಪಾರ್ಶ್ವನಾಥನ ಯಕ್ಷನ ಹೆಸರು ಏನಪ್ಪಾ ಅಂದ್ರೆ ಧರಣೇಂದ್ರ, ಅದು ಪದ್ಮಾವತಿ. ಸೊ ಇದು ಇರ್ತಕ್ಕಂಥದ್ದು ಪದ್ಮಾವತಿ ಅಂತಕ್ಕಂಥದ್ದು. ಮತ್ತೆ ಇಲ್ಲಿ ಒಂದು ಮೇಲ್ಗಡೆ ಇನ್ನೊಂದು ಚಿಹ್ನೆ ಕಂಡು ಬರುತ್ತೆ, ಬಹುತೇಕ ಇಲ್ಲಿ ಬಳ್ಳಿಗಳೆಲ್ಲ ಇದೆ. ಸೊ ಆದ್ರೆ ಇದನ್ನ ನಾವು ವೃಕ್ಷ ಅಂತಾನು ಕೂಡ ಬೇಕಾದ್ರೆ ಪರಿಗಣನೆ ಮಾಡಬಹುದು. ಒಬ್ಬೊಬ್ಬ ತೀರ್ಥಂಕರನಿಗೂ ಒಂದೊಂದು ವೃಕ್ಷ ಇರ್ತದೆ. ಸೊ ಇವನು ದೇವದಾರ ವೃಕ್ಷ ಇವನಿಗಿರ್ತಕ್ಕಂಥದ್ದು ಯಾರಿಗೆ ಪಾರ್ಶ್ವನಾಥನಿಗೆ. ಸೊ ಅದೇ ರೀತಿ ನಾವು ಕೊನೆಯ ತೀರ್ಥಂಕರ ಮಹಾವೀರನಿಗೆ ತೇಗದ ಮರ, ನಿಮಗೆ ದೇವದಾರ ವೃಕ್ಷ ಆದ್ರೆ ಅವನಿಗೆ ತೇಗದ ಮರ. ಸೊ ಇಡೀ ಶಿಲ್ಪವನ್ನು ನೋಡಿದಾಗ ಬಹಳ ಸುಂದರವಾಗಿ ಕಾಣಿಸುತ್ತೆ. ದುರಂತ ಏನಪ್ಪಾ ಅಂದ್ರೆ ಇದು ಎಲ್ಲೋ ಬಿದ್ದಿದ್ದಂತಹ ಮಣ್ಣಿನಲ್ಲಿ ಬಿದ್ದಿದ್ದಂತಹ